ಸೂಪರ್ ಎಷ್ಟೊತ್ತಿ ನೋಡಿದ್ರು ಬೇಜಾರೇ ಆಗಲ್ಲ. ಎಷ್ಟು ವರ್ಷ ಆದ್ರೂ ಅಲ್ಟಿಮೇಟ್ ಆಗಿದೆ. ಸೂಪರ್ ಮೂವಿ. ಸೂಪರ್ ಆಗಿದೆ ಸರ್. ತುಂಬಾ ಚೆನ್ನಾಗಿದೆ ಸರ್. 25 ವರ್ಷ ಆಯ್ತಲ್ಲ. 25 ವರ್ಷ ಆದ್ರೂ ಕೂಡ ಅದೇ ಕ್ರೇಜು. ನಾವೇನಾರ ಫಸ್ಟ್ ಟೈಮ್ ನೋಡಿದ್ರೆ ಫಿಲಮ್ನ ತಲೆ ಕೆಟ್ಟಿ ಹುಚ್ಚರಾಗ್ಬಿಡ್ತಿದ್ದು. ಆ ಹೆಂಡ್ತಿನ ಇಟ್ಕೊಂಡು ಇನ್ನೊಬ್ಬಳನ್ನ ಮದುವೆ ಆಯ್ತೀನಿ ಅನ್ನೋ ಸೀನು, ಮತ್ತು ಆ ಲಾಸ್ಟ್ ಕ್ಲೈಮೇಕ್ಸ್ ಐತಲ್ಲ, 3 ಜನನು ಸಾಯಿಸ್ತಾರೆ ಇವನ್ನ ಅಂತ ನೋಡ್ತಿರೋ ಸಮಯದಲ್ಲಿ ಅವ್ರು ವಾಪಸ್ ಸಮುದ್ರ ಕಡೆ ಹೋಗ್ತಾ ಇರ್ತಾರೆ, ಹಿಂದೆ ತಿರುಗ್ತಾರೆ, ಗಾಳಿ, ಸುಂಟ್ರ ಗಾಳಿ, ಸುನಾಮಿ, ಮಳೆ ಎಲ್ಲ ಬರ್ತದೆ, ವಾಪಸ್ ಅವ್ರು ರಿವರ್ಸ್ ತಿರುಗಿಕೊಂಡು ಏನಿಲ್ಲ. ಇದ್ರಲ್ಲಿ ನಮ್ಮನ್ನು ನಾವೇ ತೋರಿಸ್ಕೊಂಡಂಗೆ. ಅಂದರೆ ನಿನಗೆ ಸುಖ ಬೇಕಾ, ಹೋಯ್ತೀಯಾ, ಅಲ್ಲಿ ಕಷ್ಟಗಳಿರ್ತದೆ, ದುಡ್ಡು ಹುಡಿಕೆ ಹೋಯ್ತೀಯಾ, ಪೊಲೀಸ್ ಕೈಲಿ ಏಟ್ ತಿನ್ಬೇಕಾಯ್ತದೆ, ಜನಗಳ ಕೈಲಿ ಏಟ್ ತಿನ್ಕೋಬೇಕಾಯ್ತದೆ, ಏನೇನೋ ಒಂದು ಇರ್ತದೆ. ಅದನ್ನ ಇಷ್ಟು ಚೆನ್ನಾಗಿ ತೋರಿಸೋರು ಅಂತಂದರೆ ಇವತ್ತಿಗೂ ಆ ಕ್ಲೈಮ್ಯಾಕ್ಸ್ನ ನಾವು ಇನ್ನೊಂದು ಸಿನಿಮಾದಲ್ಲಿ ನೋಡೋಕ್ಕಾಗಲ್ಲ. ಅಷ್ಟು ಉಪೇಂದ್ರ ಅವ್ರು ಅದಕ್ಕೆ ಯಾವಾಗಲೂ ಗ್ರೇಟ್ ಆಗೋದು. ಸೂಪರ್. ಹೋಗಿ ಇವನ ಹತ್ರ ಕತೆ ಕೇಳ್ತಾ ಇದ್ದೀರಲ್ಲ, 20 ವರ್ಷ ಹಳೆ ಕತೆನ ಈಗ ಬಂದು ಹೇಳ್ತಾ ಇದ್ದಾನೆ. ನಾನು 20 ವರ್ಷದ ಹಿಂದ್ಗಡೆ ಇದ್ದೀನ ಇವಾಗ ಹೇಳ್ತಾ ಇದ್ದಾನೆ. ನಾನು ಹೆಂಗಿದೆ ಓಪನಿಂಗ್ ಥ್ರಿಲ್ಲು. 25 ವರ್ಷದಿಂದನೇ ಈ ತರ ಆಲೋಚನೆ ಮಾಡಿದಾರೆ. ಹ್ಯಾಟ್ಸ್ ಆಫ್. ಆಲ್ವೇಸ್ ಉಪ್ಪಿ. ಸೂಪರ್ ಆಗಿದೆ ಸರ್. ಥಿಯೇಟರ್ ನೋಡ್ಬೇಕು ಅನ್ನೋದು ಒಂದು ಆಸೆ ಇತ್ತು, ವೆಯ್ಟ್ ಮಾಡ್ತಿದೆ. ಬರ್ಡೇಗೆ ರಿಲೀಸ್ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು ನೋಡಿ. ಆವಾಗಲೇ 4 ಸಲ ನೋಡಿದ್ದೀವಿ, ಇವಾಗ ರಿಲೀಸ್ ಆಗಿದೆ, ಇವತ್ತೇ ಫಸ್ಟ್. ಬಗ್ಗೆ ಫಿಲಮ್ ಯಾರು ತೆಗಿಯಲ್ಲ, ಉಪ್ಪಿಗಿನ ರುಚಿ ಬೇರೆ ಇಲ್ಲ. ಸಾಂಗ್ ಬೇಕಾದ್ರೆ ನೋಡಲ್ಲ, ಇವತ್ತಲ್ಲ ಇನ್ನೂ 50 ವರ್ಷ ಸಾಂಗ್ ಅದು ಮುಗಿತಣ ಬರಲಣ್ಣ ಬಾಯ್. ಶಿವಣ್ಣ ಅಂದರೆ ನನಗೆ ಇಷ್ಟ, ಅವ್ರ ಅಭಿಮಾನಿ. ಯಾಕಂದರೆ ನಾನು ಅಷ್ಟೇ, ಅವರು ಎಲ್ಲ ದೊಡ್ಡ ಫ್ಯಾಮಿಲಿಯಿಂದನೇ ಬಂದಿರೋದು. ನಮಗೆ ಏನಿಷ್ಟ ಅಂದರೆ ಇದೇ ರಿವ್ಯೂ ಫೋನ್ ಮಾಡ್ತಿದ್ದೀರಾ, ಇದೇ ಥರ ನಮಗೆ ಜೋಗಿ ಫಿಲಮು ಕೊಟ್ಬಿಟ್ರೆ ನಮಗೂ ರಿವ್ಯೂ ಫೋನಾಗಿ ಎಲ್ಲ ಅಭಿಮಾನಿಗಳು ನಾವು ನೋಡ್ತೀವಿ. ಅದೇ ಶಿವಣ್ಣನ ಹತ್ರ ನಾನು ಆಶೀರ್ವಾದ ಕೇಳೋದು. ನಾನು ಚಿಕ್ಕವನು ಅಭಿಮಾನಿಯಾಗಿ ಕೇಳ್ತಾಯಿದ್ದೀನಿ. ಪ್ರತಿಯೊಂದು ಓಪನ್ ಆಗಿ ಬತ್ತೈತೆ, ಎಲ್ಲರೂ ದರ್ಶನ್ದು, ಸುದೀಪ್ ಅಣ್ಣಂದು ಎಲ್ಲರೂ ಬತ್ತೈತೆ. ಶಿವಣ್ಣಂದು ಅದೇ ಥರ ಓಪನ್ ಆಗಬೇಕು. ಶಿವಣ್ಣನ ಅಭಿಮಾನಿಯಾಗಿ ನಾನು ಕೇಳ್ಕೊತಿದ್ದೀನಿ. ಎಲ್ಲ ಕನ್ನಡ ಇಂಡಸ್ಟ್ರಿಯವರು ಎಲ್ಲ ಹೀರೋಗಳು ನಂಗೆ ಬೇಕು. ಇದೇ ಥರ ಚೆನ್ನಾಗಿ ನಡಿಕೆ ಹೋಗಬೇಕು ಕನ್ನಡ ಇಂಡಸ್ಟ್ರಿ, ಅದು ನನಗೆ ಇಷ್ಟ. ಒಳ್ಳೇದು ಹೇಳ್ತೀನಿ. ಶುಭ ಆಗಲಿ ಎಲ್ಲರಿಗೂ, ಹೀರೋಗಳಿಗೆ ಎಲ್ಲ ಪ್ರತಿಯೊಂದು ಒಳ್ಳೇದಾಗಲಿ.